ನ್ಯಾಯವಾದದ್ದು ಏನಾರು ಇಲ್ಲಿವರೆಗೂ ಮಾಡಿದ್ದೀರಾ? ಇಲ್ಲರ. ಮುರಿದೇ ಇರೋದು ಯಾವ್ದಾರು ಒಂದು ಕಾನೂನು ಇದೆಯಾ? ಇಲ್ಲರ. ಮತ್ತೆ ತೊಂದರೆ ಆಗಬಾರ್ದು ಅಂದ್ರೆ ಹೇಗೆ? ನಮ್ಮ ದೇಶದ ಕಾನೂನು, ನಾನು ಸ್ವತಂತ್ರ ಪ್ರಜೆ, ಮುರಿತೀನಿ, ಇವ್ರಿಗೇನಾ? ಅದನ್ನ ತಪ್ಪಿಸಕ್ಕೆ ಡಿ ಸಿ ಮೇಡಮ್ ನಿಮ್ಸಿರೋದು ಸರ್ಕಾರ, ಅವ್ರದ್ದೆಲ್ಲ ಪ್ರಾಬ್ಲಮ್. ಮತ್ತೆ ಮನೆ ಪಾಠ ಮಾಡ್ತಿದ್ದ, ದುಡಿದು ಕುಂತಿದ್ದ ಪ್ರಹ್ಲಾದಪ್ಪ, ಉಚ್ಚಾಯಿಸಿ ಮಾತಾಡ್ದ ತಗಲಾಗ್ದೆ, ಈಗ ಅಲ್ಲೋ ಕುಂತವ್ನೆ. ಸರಿ, ಇನ್ನು ಸದಾನಂದಪ್ಪ ಅವನೇನ್ ಕಮ್ಮಿನಾ? ಕಣ್ಣು ಮುಚ್ಕೊಂಡಿರುವಂದಿದ್ದೆ, ಇದ್ದ ಕೊಡ್ತಿದ್ದೆ ಕೈ ತುಂಬ, ಕಾಸ್ ಕೈ ಸೇರ್ತು ನ್ಯಾಯ ಕುಂತ. ಅಂದ್ರೆ ರೆಡ್ಡಿಗಳಿಗೂ ಕಾರ್ಪೊರೇಟರ್ಗೂ ಪ್ರಾಬ್ಲಮ್ ಶುರುವಾಯ್ತು. ಹಂಚಿಕೆ ವಿಷಯ, ಕಾರ್ಪೊರೇಟರ್ ಸದಾನಂದ್ ಹೆದರ್ಸಿದ್ರು, ಸದಾನಂದ್ ರೆಡ್ಡಿ ಹಿಂದೆ ಬಿದ್ರು. ಇದ್ ಬೇಕಿತ್ತ ಅವನ್ಗೆ? ಬೇರೆ ದಾರಿ ಇತ್ತ? ಡಿಸೈಡ್ ಮಾಡ್ಕೋಬೇಕು. ದ್ಯಾವ್ರು ಯಾರ ಕೈ ಮುಗಿದ್ರು ಆಯ್ತದೆ, ದೆವ್ಕ್ ಹಂಗಲ್ಲ. ಇಂಥದಕ್ಕೆ ಅಂತಾನೆ ಇರ್ಬೇಕು, ನ್ಯಾಯಕ್ಕೆ ಪಕ್ಷ ನ್ಯಾಯಿತು, ಅನ್ಯಾಯಕ್ಕೆ ಇಂಥವ್ರ ಕಡೆಗೆ ಅಂತ ಖಚಿತವಾಗಿರ್ಬೇಕು. ಇಲ್ದವ್ರೆ ಕುತ್ಕೇಕ್ ಬರ್ತದೆ. ಅವನನ್ ತಗಲಾಕದ್ರಿ, ಈಗ ಅವ್ರೋಗ ಅಲ್ಲೇ ಕುಂತವ್ರೆ. ಇವನು ಮಾತಾಡಂಗಾಯ್ತು ನಮ್ ಸ್ಥಿತಿ. ಮುಂದೆ ಅಷ್ಟಕ್ಕೆ ಮುಗಿಲಿಲ್ಲ. ಆರ್ಕಿಟೆಕ್ಟ್ ಶ್ರೀನಾಥ್ 6-7 ವರ್ಷದಿಂದ ನಿಯತ್ತಿಂದ ದುಡ್ದವರು, ಕೋರ್ಟಲ್ಲಿ ಕೇಸ್ ನಡೀತಾ ಇದೆ ಸಂಸ್ಥೆ ವಿಷಯದ್ದು. ಅವನನ್ನು ಕರೆದು ನಿನ್ ಕುತ್ಕೆ ಕಟ್ತೀನಿ ಅಂದ್ರು. ಈಗ ಅವನು ಅವ್ರ ಕಡೆನೆ ಎಲ್ಲ ಒಂದಾಗ್ಬಿಟ್ಟವ್ರೆ. ಏನ ಮಾಡವ? ಯುದ್ಧ ಸಿದ್ಧತೆ ನಡೀತಾ ಇದೆ, ಶಾಂತಿ ಮಂತ್ರ ಜಪಿಸ್ತಾ ಇರ್ಬೇಕು. ಓದಿದ್ದೀರಾ ಚರಿತ್ರೆನ, ಅಶೋಕನ ಕಥೆ? ಇಲ್ರ. ವಯಸ್ಸಿತ್ತು, ಮೈಯಲ್ಲಿ ಕಸುವಿತ್ತು, ಅಣ್ಣ ತಮ್ಮಂದಿರನ್ನು ನಿವಾರಿಸಿ ಅಧಿಕಾರಕ್ಕೆ ಬಂದ. ಅಕ್ಕಪಕ್ಕದ ರಾಜ್ಯಗಳಿಗೆ ದಂಡೆತ್ತಿ ಹೋದದ್ದು, ಗೆದ್ದದ್ದು, ರಾಜ್ಯ ದೊಡ್ಡದಾಯಿತು. ಚಕ್ರಾಧಿಪತ್ಯ ಕೈಯಲ್ಲಿ, ವಯಸ್ಸು ಕರಗೋ ಹೊತ್ತಿಗೆ. ಊನ್ರ, ಶಾಂತಿ ಮಂತ್ರ ಬೇಕು. ದುಡ್ದಾಗ ಬಡದಾಡಿದ್ರಿ ಸರಿ, ಉಳಿಸ್ಕೊಳ್ಳೋ ಸಮಯದಲ್ಲಿ, ಅನುಭವಿಸೋ ಸಮಯದಲ್ಲಿ ಶಾಂತಿ ಮಂತ್ರ ಬೇಕು. ಮನೆಗೆ ಹೋಗಿ ಡಿ ಸಿ ಮೇಡಮ್ನ ಕೇಳಕ್ ಬಂದಿದ್ದಾರೆ. ಕರ್ಬಸಪ ಬಂದಿದ್ದ, ಶಾಂತಿ ಇಲ್ರ, ಯುದ್ಧವೇಯ. ಸಂಧಾನಕ್ಕೆ ಹೋಗಿ ಕೂತು ಮಾತಾಡಿ ಅದೇನು ಕಟ್ಟಬೇಕೋ ಕಟ್ಟು ಮುಗಿಸಿ. ಸಾಮೆ ಆಗೋಯ್ತದೆ, ಕಟ್ಟೆನಾಗೆ ನೀರು ಸೇರ್ಕೊಂಡೈತೆ, ಬುಟ್ರೆ ಒಂಟೈತದೆ. ವಯಸ್ಸಾಯ್ತು, ಇನ್ನೂ ದುಡಿಯಕ್ ಆಗಕ್ಕಿಲ್ರ. ಇರೋದು ಒಂಟೈತದೆ, ಬರೋದು ನಿಂತೋಯ್ತದೆ, ಬದುಕದಂಗ್ರ. ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು, ಆ ಥರದ್ದೇನಾದ್ರೂ ಇದ್ರೆ ಹೇಳಿ. ಇದು ನನ್ನ ಪ್ರೊಫೆಷನ್ ಮೀರಿದ ವಿಷಯ. ಬತ್ತಾರೆ ನೋಡ್ತಾರೆ, ಅವ್ರ ಕೈಗೆ ಏನು ಸಿಕ್ದಂಗೆ ಮನೆ ಪೂರ ಖಾಲಿ ಇಕ್ಬಿಟ್ರೆ. ಇರೋದೆಲ್ಲ ಖರ್ಚು ಮಾಡ್ತೀರಾ? ಮುಚ್ಚಿಕ್ತೀನಿ. ಬಿಲ್ಡಿಂಗ್ಗಳು, ಮನೆ, ಕಾರುಗಳು, ಸೈಟು, ಅದು ಬುಡಿ, ಲೆಕ್ಕದ ಪುಸ್ತಕ, ಕಾಸು, ಜ್ಯುವೆಲರಿ ಎಲ್ಲಿ? ನಮ್ ಕಸ್ತರ ಮನ್ಯಾಗ. ಇದು ನನಗೆ ಸಂಬಂಧಪಟ್ಟ ವಿಷಯ ಅಲ್ಲ. ಹಿಂಗಂದ್ರೆ ಹೆಂಗ? ಇಷ್ಟು ದಿನ ದುಡ್ದಿದ್ದು ನನ್ ಹೇಳಿ ದುಡ್ದಿದ್ದ? ಸಾಕಷ್ಟು ನಿರ್ಣಯ ತಗೊಂಡಿದ್ದೀರಿ ನನ್ ಕೇಳಿದ್ರ. ಕಾನೂನು ವಿಷಯ ಕೇಳಿ ಹೇಳ್ತೀನಿ, ಅದಕ್ಕೆ ಮೀರಿದ್ದು ನಿಮ್ ಹಣೆ ಬರಹ. ಹೆಂಗ ಗೊತ್ತಾಯ್ತದ ಅವ್ರಿಗೆ ನಾನು ಎಲ್ಲೆಲ್ಲಿ ಏನೇನು ಇಕ್ಕಿದ್ದೀನಿ ಅಂತ? ಹಾವು ನೋಡಿದಿರಾ? ಮೊಟ್ಟೆ ಇಡುತ್ತೆ, ಅದ್ರ ಮೇಲೆ ಸಿಂಬಿ ಸುತ್ಕೊಂಡು ಬುಸ್ಗುಡ್ತಾ ಕಣ್ಣು ಮುಚ್ಚದೆ ಹಗಲು ರಾತ್ರಿ ಕೂತಿರುತ್ತೆ. ಬುಸ್ಗುಟ್ಟು ಹಾವು ಕೂತಿರೋ ರೀತಿ ನೋಡಿದ್ರೆ ಗೊತ್ತಾಗುತ್ತೆ ತಳದಲ್ಲಿ ಮೊಟ್ಟೆ ಇದೆ ಅಂತ. ಮೊಟ್ಟೆ ಒಂದ್ ಕಡೆ ಇಕ್ಕೋದು, ಇನ್ನೆತ್ತಗೋ ಕುಂತ್ಕೊಳ್ಳೋದು. ಪ್ರಭು ಚಿತ್ತ ಬರ್ಲಾ? ನಿಮ್ಮನೆಯಾಗೆ ಇಕ್ಕಿದ್ರೆ? ವಿದ್ಯೆ ಇದೆ, ಬುದ್ಧಿ ಇದೆ, ಅದ್ರ ಮೇಲೆ ಬದುಕೋ ನಾನು, ಇದ್ರ ಅವಶ್ಯಕತೆ ಇಲ್ಲ. ಹೋಗಿದ್ರಂತೆ ಸ್ವಾಮಿಗಳ ಹತ್ರ? ಅವರು ಬೇಡ ಅಂದ್ರು. ಸರಿ, ಮತ್ತೆ ಪ್ರೊಫೆಷನಲ್ ಅಡ್ವೈಸ್ ಇದ್ರೆ ಕರೆಸಿ. ಇಂಥದ್ದಕ್ಕೆ ಗುಡ್ಡೆ ಹಾಕೊಂಡಿದ್ರಲ್ಲ ಭಂಟ್ರು, ಅವ್ರನ್ನ ಕೇಳಿ. ಏನ ಶ್ರೀನಿವಾಸಯ್ಯ, ಟ್ಯಾಕ್ಸ್ ಕಟ್ಟಿ ಮುಗಿಸ್ಬಹುದು ಹಂಗಂತೀಯ? ಗೆದ್ದು ಬಿಡ್ತಾರೆ ಪ್ರೊಫೆಸರು, ಸದಾನಂದು, ಶ್ರೀನಾಥ್, ಮಿಕ್ಕವ್ರನ್ನ ಹಿಡಿಯಕ್ಕಾಗತ್ತ? ಕೈ ಬಿಡುತ್ತವೆ ನಿಮ್ಮೆಲ್ಲ ಸಂಸ್ಥೆಗಳು. ಆಗಕ್ಕಿಲ್ಲ ಬಿಡು, ರಾಜನಂಗ್ ಬದುಕಿವ್ನಿ. ಸಂಧಾನ ಅಂತ ರಾಜ್ಯನೇ ಬಿಟ್ಕೊಡೋದಾದ್ರೆ ಬದುಕಿಗೆ ಏನರ್ಥ? ಇದ್ರು ರಾಜ ಬರ್ದಾರ್ ಸತ್ರು ರಾಜನೇಯ. ರಾಮಂಗೆ ಒಂದ್ ತಲೆ, ರಾವಣಂಗೆ 10. ನ್ಯಾಯಕ್ಕೆ ಒಂದೇ ರೂಪ, ಅನ್ಯಾಯಕ್ಕೆ ನಾನಾ ರೂಪ. ಕೊನೆಗೆ ರಾವಣನೇಯ ಸತ್ತದ್ದು, ರಾಮ ಅಲ್ಲ. ಬದುಕಿದ ಪೂರ್ತ ಅರಮನೆಯಲ್ಲಿ ವನವಾಸಕ್ಕೆ ಹೋಗ್ಲಿಲ್ವಲ್ಲ ಬಿಡು. ಅಂತ
ಅಪ್ಪನೇ ಅಪ್ಪ ಜಪ್ಪ. ಇನ್ನೆಷ್ಟು ದಿನ ಈ ಬಾಟ್ಲು ಗ್ಲಾಸು ಸೋಡಾ ಅನ್ಕೊಂಡು ಅದೆಂಥದ್ದು ಪುಡಿ ಬರ್ತದೆ, ಅದನ್ನ ಪೇಪರ್ಗೆ ಹಾಕ್ಬಿಟ್ಟು ಮೂಗಕ್ಕೆ ಸೆಳ್ಕೊಬಿಟ್ರೆ ಸಂಜೆ ಗಂಟೆ ಇರ್ತದಂತೆ. ಹೈ ಕ್ಲಾಸ್ ಜನದ ಥರ ಇರ್ಬೋದು. ಮಕ್ಕಳ ಬದುಕಿಗೆ ನಾವು ದೊಡ್ಡವರು, ಎಷ್ಟು ಜವಾಬ್ದಾರರು. ಶಿಸ್ತಿಗೆ ಬೆಲೆ ಕೊಟ್ಟವನು ನಾನು. ಶ್ರೀನಾಥ ಮಂಗಳ ನನ್ನ ಅಧಿಕಾರದಲ್ಲಿ ಬೆಳೆದವರು. ತುಂಟ ಶ್ರೀನಾಥ ಸಣ್ಣ ತಪ್ಪು ಮಾಡಿ ಎದುರಿಗೆ ನಿಂತರೂ ಬೆಲ್ಟ್ ಬಿಚ್ಚುತ್ತಿದ್ದೆ. ಈಗಲೂ ಹೆದರ್ತಾನೆ? ಹೆದರ್ತಾನೆ, ಬಹಳ ಗೌರವದಿಂದಲೂ ಇರ್ತಾನೆ. ವಿದ್ಯೆ ಹಿರಿಯರನ್ನ ಗೌರವಿಸೋದು ಕಲಿಸುತ್ತೆ. ಇವತ್ತಿಗೂ ನನ್ನ ಮಗ ಅಂತ ಹೇಳ್ಕೊಂಡ್ರೆ ಅವನೇ. ಮಂಗಳ ಅವಳು ಹೊರಟು, ಆದ್ರೆ ಇವನಿಗಿಂತ ಬುದ್ಧಿವಂತೆ. ಅವಳದು ಇತ್ತು ತುಂಟತನ, ಆದರೆ ಸಿಕ್ಕಾಕೋತಿರಲಿಲ್ಲ. ಪದ್ಮ ಹುಟ್ಟಿದ್ಲು, ಹೆಂಡತಿ ಸತ್ತಲು. ಪದ್ಮಗೆ ಸ್ವಾತಂತ್ರ್ಯ ಸೆಲಿಗೆ ಜಾಸ್ತಿನೇ. ಶ್ರೀನಾಥ ನಿಮ್ಮ ಮಗ, ಪದ್ಮ ಮಗಳು. ಹ್ಞೂ, ಪದ್ಮನ ನೋಡಿದಾಗೆಲ್ಲ ನನ್ನ ಹೆಂಡತಿ ಲಕ್ಷ್ಮೀದೇ ನೆನಪಾಗುತ್ತೆ. ಮನೆ ಸಂಪೂರ್ಣ ಜವಾಬ್ದಾರಿ ಲಕ್ಷ್ಮಿನೇ ನೋಡ್ಕೋತಿದ್ಲು. ಥಟ್ಟಂತ ಹೋದ್ಲು. 5-6 ತಿಂಗಳು ನನ್ನ ಮಕ್ಕಳನ್ನು ನೋಡ್ಕೊಂಡಿದ್ದು. ನನ್ನ ದರ್ಪ ಧಿಮಾಕು ಸತ್ತೋಯ್ತು. ಗೊತ್ತಾಗೋಲ್ಲ ನಮಗೆ ಗಂಡಸರಿಗೆ, ಹೆಂಡತಿ ಅಂತ ಬಂದವಳು ಎಷ್ಟು ಕೆಲಸ ಮಾಡ್ತಾಳೆ, ಎಷ್ಟು ಜವಾಬ್ದಾರಿ ತಗೋತಾಳೆ ಅಂತ. ಬೆಲೆ ಕಟ್ಟೋಕೆ ಹೋದರೆ ನಮ್ಮ ದುಡಿಮೆ ಸಾಕಾಗೋದಿಲ್ಲ, ದರ್ಬಾರ್ ಮಾಡ್ತೀವಿ. ಹೊರಟ್ಲು ನೋಡಿ, ಗೊತ್ತಾಯ್ತು. ಸೋಲಬಾರ್ದು ಗಂಡಸು, ಮತ್ತೆ ಮದುವೆ. ಮಕ್ಕಳಿಗೆ ತಾಯಿ ಬೇಕು. ಅದಲ್ಲ ಮುಖ್ಯ, ನನಗೆಲ್ಲ ಸಮಯಕ್ಕೆ ಸರಿಯಾಗಿ ಆಗಬೇಕು. ಅದಕ್ಕೆ ಇವಳು, ಅವಳಿಗೆ ಇದು ಅರ್ಥವಾಗಿತ್ತು. ಮುಖ ನೋಡೋಳು ದಿಟ್ಸಿ, ಪ್ರಶ್ನೆ ಕೇಳ್ತಿರ್ಲಿಲ್ಲ. ಕೇಳಿದ್ರೆ ದಬಾಯಿಸಬಹುದಿತ್ತು, ಅಫೆಂಡ್ ಆಗತ್ತೆ, ಅತ್ತು ಬಿಡ್ತಾರೆ. ಆದರೆ ಇವಳು ಹಾಗಲ್ಲ. ಅದೇ ಉಲ್ಲಾಸನ ನೀವು ಖಂಡಿಸ್ಲಿಲ್ಲ, ಅವಂದೇ ದಾರಿ ಬಿಟ್ರಿ. ಮೆತ್ತಗಾಗಿ ಹೋಗಿದ್ದೆ ನಾನು. ಮದುವೆ ವಿಷಯಕ್ಕೆ ಏನಂತಾನೆ? ಇಚ್ಛೆನೂ ಇದೆ, ಸಂಸಾರ ಅಂತ ಮಾಡಿ ಮನೆ ಮಾಡ್ಕೊಳ್ಳೋ ಆಸೆನೂ ಇದೆ. ಪದ್ಮಳ ಮದುವೆ ಕಾಯೋದು ಬೇಡ, ಇವೊಂದಾಗಲಿ. ಅವನ ಸಮಸ್ಯೆ ಹಣಕಾಸಿಂದು. ಸಂಬಳ ಬರ್ತಿದೆ. ಅಣ್ಣ ಅಕ್ಕಂದ್ರ ಬದುಕಿನ ರೀತಿ ಅವನ ಕೈಗೆ ಎಟ್ಕಲ್ಲ. ಕೆಲಸದಲ್ಲಿರೋಳನ್ನು ಹುಡುಕಿದ್ರೆ ಇವನ್ನ ಅವ್ರು ಆಗಬೇಕಲ್ಲ. ಹುಡುಗಿಯರು ಹುಡುಗರಿಗಿಂತ ಶಿಸ್ತಾಗಿರ್ತಾರೆ, ಚೆನ್ನಾಗಿ ಓದಿರ್ತಾರೆ, ಒಳ್ಳೆ ಕೆಲಸದಲ್ಲಿರ್ತಾರೆ. ನಿಮ್ಮ ಕಾಲದಲ್ಲಿ ಆಗ್ತಿತ್ತು ಎರಡನೇದು ಮೂರನೇದು. ಏನು ಮಾಡಬಹುದು ನಾನು? ನಿಮ್ಮನೆ ವಿಷಯ ತಲೆ ಹಾಕಬಾರ್ದು. ಮನೆ ಅಳಿಯ ನೀವು ಹೇಳಿ. ಇರೋಕೆ ಈ ಮನೆ ಇದು ಅವನದು ಅಂತಾದರೆ ಅವನು ಒಪ್ಸೋದು ಸುಲಭ. ಮಿಕ್ಕವ್ರಿಗೂ ಮೋಸ ಆಗಲ್ವಾ? ಅವನಿಗೆ ಈಗಾಗಲೇ ಮೋಸ ಆಗಿದೆ. ಸಾವು ಬರುತ್ತೆ ಅಂತ ಮೊದಲೇ ಗೊತ್ತಾಗಬಾರ್ದು. ಈಗ ಗೊತ್ತಾಗಿದೆ. ಮನೆ ಅವನಿಗೆ ಬರೆದ್ರೆ ಮನೆ ಮನೆಯಾಗಿ ಉಳಿಯತ್ಯ. 4-6 ತಿಂಗಳು ಅಂತಾರೆ, ಅಷ್ಟೇ ಸರಿ. ಬದುಕೋದು ಹೇಗೆ ಅಂದರೆ ಮಿಕ್ಕೋರು ಮುಖ ನೋಡೋದು ಹೇಗೆ ಅಂತ. ಮಾಡ್ತಿರೋದು ನ್ಯಾಯ ಅಲ್ವಾ? ನ್ಯಾಯ ಅಂತ ಅವ್ರಿಗೆ ಅನ್ನಿಸ್ಬೇಕಲ್ವಾ? ನನಗೆ ಅನ್ಯಾಯ ಅನಿಸೋಲ್ಲ, ಮಂಗಳಕ್ಕೆ ನಾನು ಹೇಳ್ತೀನಿ. ಪದ್ಮ ನನ್ನ ಮಗಳು, ಅವಳಿಗೂ ಹೇಳ್ಬೋದು. ಶ್ರೀನಾಥ ನಿಮ್ಮ ಮಗ, ಅವನಿಗೂ ಹೇಳಿ. ಅವನಿಗೆ ಭಾಗ ಕೊಡದೆ ಹೋದರೆ ನನ್ನ ಮನಸ್ಸು ಒಪ್ಪಲ್ಲ. ನನ್ನ ಅಂಕೆಯಲ್ಲಿ ಬೆಳೆದವನು, ನನ್ನ ಶಿಸ್ತನ್ನು ಮೀರಿದವನು. ನಾನು ಹೋದ ನಂತರನೂ ಅವನಿಗೆ ಯಾವುದಾದ್ರೂ ಜವಾಬ್ದಾರಿ ಒಪ್ಪಿಸಿದ್ರೆ ಪಾಲಿಸ್ತಾನೆ. ಅವನಿಗೆ ಭಾಗ ಕೊಡದೆ ಹೋದರೆ ಪದ್ಮಗತಿ? ಪದ್ಮಗೆ ನನ್ನಂತರ ಅವನೇ. ಒಂದು ಆಸೆ, ಇದೊಂದು ಮನೆ, ನನ್ನ ನಂತರವೂ ಇದು ಮನೆಯಾಗೇ ಉಳಿಬೇಕು ಅಂತ. ನನ್ನ ಜಾಗಕ್ಕೆ ಶ್ರೀನಾಥ ಬರ್ತಾನೆ, ಮಿಕ್ಕವರೆಲ್ಲ ಅವನ ಸುತ್ತ. ನೀವು ಬಂದು ಹೋಗ್ತಿರ್ತೀರಿ, ಉಲ್ಲಾಸನ ಮದುವೆ ಆಗುತ್ತೆ. ಪದ್ಮ ಅವಳದು ನೋಡ್ಕೋತಾಳೆ. ಆಗ್ಬಾರ್ದ? ನೀವೆಷ್ಟು ಜನ ಅಣ್ತಮ್ಮಂದ್ರು? 7 ಜನ. ಅರ್ಥ ಆಯ್ತು ಬಿಡಿ, 8 ಮನೆ ಆಗಿತ್ತು. ನಾವು 7 ಜನ
ಏಳು ಮನೆ, ನಮ್ಮ ಅಪ್ಪ ಅಮ್ಮಂದು ಒಂದು ಎಂಟು ಮನೆ. ನಾವೇ ಬದುಕದ ಬದುಕನ್ನು ನಮ್ಮ ಮಕ್ಕಳಿಂದ ಅಪೇಕ್ಷಿಸ್ತೀವಿ, ತಪ್ಪು. ಮನೆ ಮನೆಯಾಗಿ ಉಳಿಬೇಕು ಅಂದರೆ ಪಾಲಿನ ವಿಷಯ ಬೇಡ, ವಾಸದ ಹಕ್ಕು ಕೊಡಿ. ನಿಮ್ಮ ಮಕ್ಕಳು ನಿಮ್ಮ ಹೆಂಡತಿ ಅನುಭವಿಸ್ಲಿ, ಹೆಂಡತಿ ನಂತರ ಅವ್ರವ್ರ ಪಾಲು ಅವ್ರವ್ರಿಗೆ. ಕುಂತ್ಕೋ ಕಪ್ಪಿನಿ ಪತಿ. ಇರಲಿ ಬಿಡಿ. ಮನೆ ಕಡೆ ಹೆಂಗೆ? ಚೆನ್ನಾಗಿದ್ದಾರೆ. ಕುಂತ್ಕೋ ಅಂತೀನಿ. ವಯಸ್ಸಿನಾಗೆ ಉಲಿ ವ್ಯಾಸ ಕುಣಿದಿದ್ದಾಯ್ತು, ಈಗ ವಯಸ್ಸಾಗದೆ ಮಾನವಾಗಿ ಬದುಕೋದನ್ನ ಕಲಿಬೇಕು. ಕುಂತ್ಕೊಳ್ಳಿ. ಕಾಲ ಬದಲಾಯ್ತದೆ, ನಾವು ಬದಲಾಗಬೇಕು. ಮೊದಲು ಕಂಟ್ರಾಟು, ಉದ್ದುದ್ದೊಂದು ಚಡ್ಡಿ, ಮ್ಯಾಲೊಂದು ಶರ್ಟು ಸಾಕು. ಬಾಯಾಗ ಬೇಡಿ, ಸಂಜೆಗೆ ಪ್ಯಾಕೆಟು. ಎಷ್ಟು ನೆಮ್ಮದಿ ಇತ್ತು ಅಂತೀರಿ? ಬಡತನಕ್ಕಿರೋ ಸುಖ ಸಾವುಕಾರಿಗಿಲ್ಲ ಬಿಡಿ. ಇಲ್ಲ ಇಲ್ಲ, ಮುಂದಕ್ಕೇನಾಯ್ತು? ಥಿಯೇಟ್ರು ಕಾಂಪ್ಲೆಕ್ಸು ಅಂತ ಬಂತಾ? ಸಿಲ್ಕ್ ಪಂಚೆ, ಸಿಲ್ಕ್ ಶರ್ಟ್, ಬೀಡಿ ಹೋಯ್ತು, ಸಿಗರೇಟು, ಪಾಕೆಟ್ ಹೋಯ್ತು, ಬಾಟ್ಲು. ಬದಲಾಗಬೇಕು ಬಿಡಿ. ಆಮೇಲೆ ಸ್ಕೂಲು ಕಾಲೇಜು ಅಂತ ಶುರು ಮಾಡಿ ಎಜುಕೇಷನ್ ಇಷ್ಟು ಅಂತ ಆದ್ವಾ? ಬುಟ್ಟೋಯ್ತು ಸಿಗರೇಟು, ಬೆಳೀತು ಸ್ಟ್ಯಾಂಡರ್ಡು ಬಾಟ್ಲಾಗೆ, ಈಗ ಸ್ಕಾಚು. ನರ್ಸಿಂಗ್ ಹೋಮ್ ಶುರು ಆಗೈತೆ, ಎಜುಕೇಶನ್ ಜೊತೆಗೆ ಎಲ್ತು ಸೇರ್ಕೊಂಡೈತೆ. ಡಾಕ್ಟರ್ಗಳು ನರ್ಸಂಗಳು ಬಾರಿನಿಂದ ಬರ್ತವೆ, ಎಕ್ವಿಪ್ಮೆಂಟ್ಸು ಮಾತ್ರೆಗಳು. ಸೂಟ್ ಹೊಲ್ಸ್ಕೊಬಿಡವ ಅಂತ ಹೆಂಗೆ ಹೊಲ್ಸಿ? ಲೆವೆಲ್ ಬೇರೆ ಆಗತ್ತೆ. ಅಲ್ವರ ಅಂತಾನೆ ಅಪ್ಪ ಜಪ್ಪ, ಇನ್ನೆಷ್ಟು ದಿನ ಈ ಬಾಟ್ಲು ಗ್ಲಾಸು ಸೋಡಾ ಅನ್ಕೊಂಡು ಅದೆಂಥದೋ ಪುಡಿ ಬರ್ತದೆ, ಅದನ್ನ ಪೇಪರ್ಗೆ ಹಾಕ್ಬಿಟ್ಟು ಮೂಗಕ್ಕೆ ಸೆಳ್ಕೊಬಿಟ್ರೆ ಸಂಜೆ ಗಂಟೆ ಇರ್ತದಂತೆ. ಐ ಕ್ಲಾಸ್ ಜನದ ಥರ ಇರ್ಬೋದು. ಅದೇನೋ ನನಗೆ ಗೊತ್ತಿಲ್ಲ. ಅದು ಗೊತ್ತಿರಕ್ಕಿಲ್ಲ ಬಿಡಿ, ಇನ್ಮೇಲೆಲ್ಲ ಐ ಕ್ಲಾಸಿಯ. ಈಗ ಲೆಕ್ಕ ಕಂಪ್ಯೂಟರ್ಗೆ ಹಾಕ್ಸ್ಬಿಡೋಣ ಬಿಡಿ. ಹಾಂ, ಅಭ್ಯಾಸ ಇದೆ. ಇನ್ಕಮ್ ಟ್ಯಾಕ್ಸ್ನವರು ದೇವರಿದ್ದಂಗೆ, ಪಾಪ 10 ರೂಪಾಯಿನ ಸಂಬಳಕ್ಕೆ ಕೋಟ್ಯಾಂತರ ರೂಪಾಯಿನ ಕೇಸ್ ಹಿಡಿದು ತೆರಿಗೆ ಕಟ್ಟಿಸ್ತಾರೆ. ನಾವು ಐ ಕ್ಲಾಸ್ ಜನ, ಅವ್ರಿಗೆ ತೊಂದರೆ ಕೊಡಬಾರ್ದು. ಈಗ ಸರ್ಕಾರಕ್ಕೆ ತೋರೋ ಲೆಕ್ಕ ಏನೈತೆ ಅದನ್ನೆಲ್ಲ ಅವ್ನು ಕಂಪ್ಯೂಟರ್ಗೆ ಹಾಕ್ಬಿಡಿ. ಯಾವುದು ತೋರಬಾರ್ದು ಗಬ್ಬು ಅದನ್ನ ಸ್ವತಃ ನೀವೇ ಕೈಯಾಗಿ ಬರೆದಿಡಿ. ಈಗಲೂ ಹಾಗೆ ಇದೆ, ಎರಡು ಲೆಕ್ಕ ಬೇರೆ ಬೇರೆನೆ ಇದೆ. ಎಲ್ಲಿಕ್ಕಿದ್ದೀರಿ? ಆಫೀಸ್ನಲ್ಲಿ. ಬರ್ತಾರಪ್ಪ ಯಾರ ಹೆಂಗವ್ರೇ ರೆಡ್ಡಿ, ಲೆಕ್ಕದಾಗ ಆರೋಗ್ಯ ಹೆಂಗೈತೆ ನೋಡಕ್ಕೆ. ಎರಡೂ ಸಿಕ್ತಪ್ಪ, ಕನ್ಫ್ಯೂಸ್ ಆಗಕ್ಕೆಲ್ವರ ಆಗತ್ತೆ. ತೊಂದರೆ ಕೊಡ್ಬೋದಾ? ಇಲ್ಲ, ಕೊಡಬಾರ್ದು. ಸರ್ಕಾರದ ಏನೈತೆ ಲೆಕ್ಕ ಅದನ್ನ ಆಫೀಸ್ನಾಗಿಕ್ಕೆ. ಇನ್ನೊಂದು ಐತಲ್ಲ ನಿಮ್ಮ ಹ್ಯಾಂಡ್ ರೈಟಿಂಗ್ದು, ಅದನ್ನ ನಿಮ್ಮ ಮನೆಯಾಗಿಕ್ಕೆ. ಅದ್ಯಾಕೆ ಅಂದ್ ನೋಡಿರಿ, ಕದ್ಮಾಲನ್ನ ಕಳ್ಕೋಬಾರ್ದು ಅಂದರೆ ಅದನ್ನ ಪೊಲೀಸ್ನವ್ರ ಕೈಗೆ ಕೊಡಬೇಕು ಕಾಯಕ್ಕೆ. ಲೆಕ್ಕಕ್ಕೆ ನೀವು ಹಂಗೆ ಇರಲಿ, ನಿಮ್ಮ ಮನೆಯಾಗೆ. ಅಷ್ಟು ನಂಬಿಕೆ ಇದೆಯಲ್ಲ, ಥ್ಯಾಂಕ್ಸ್. ಬಯಸ್ತಾ ನೀನು, ಗೊತ್ತೈತೆ ನಿನಗೆ ಅಪಾಯ ಏನೈತೆ ಏನಿಲ್ಲ ಅಂತ. ಇಕ್ಕೋ ನಿಮ್ಮ ಮನೆಯಾಗೆ, ಪರವಾಗಿಲ್ಲ. ಸರಿ, ಸಂಬಳ ಅವನು 3,000 ಜಾಸ್ತಿ ಮಾಡ್ಕೋ. ಈ ಸೂಟು ಬೂಟು ಹಾಕೊಂಡು ಓಡಾಡಕ್ಕೆ ಶುರು ಮಾಡಿದ್ಮೇಲೆ ಸಣ್ಣ ಪುಟ್ಟ ಜನನ ಕೆಲಸಕ್ಕೆ ಇಟ್ಕೊಂಡ್ರೆ ರೆಪ್ಯುಟೇಷನ್ ಸರಿ ಇರೋಕ್ಕಿಲ್ಲ. ಒಳ್ಳೆ ಅಪ್ಪಜಪ್ಪ, ಯಾಕ ಸುಮ್ಮನೆ ನಿಂತೆ? ಕೈ ಕೊಟ್ರೆ ಓ ಮ್ಯಾಡಮ್ ತಾವು ಹೋಗಿ ಕುಂತ್ರೆ ಅಂತನಾ? ಹ್ಞೂ. ಇಲ್ಲಿ ಕೇಳು, ಆಸ್ತಿ ಲೆಕ್ಕ ಎರಡು ಸಿಕ್ತಾ? ಮುಗ್ದೇ ಹೋಯ್ತು ಕೈ ಕೋಳ. ಬರೀ ಆಸ್ತಿ ಸಿಕ್ತಾ? ಎಲ್ಲಿಂದ ಬತ್ತು ಅಂತ ಕೇಳ್ತಾರೆ, ಹೇಳಕ್ಕಾಗಕ್ಕಿಲ್ಲ. ಮತ್ತೆ ಕೋಳ, ಮುಚ್ಚಿಕ್ಬೇಕಾದ್ದು ಆಸ್ತಿನ. ಲೆಕ್ಕ ಸಿಕ್ಕ್ರೆ? ಬರೀ ಲೆಕ್ಕ. ನನ್ನ ಮನೆಯಾಗಿದ್ರೆ ನಂದು ಅಂತಾಯ್ತದೆ, ಅವನ ಮನೆಯಾಗಿದ್ರೆ ಅವನದು ಅಂತಾಯ್ತದೆ. ನಿಮ್ದು ಅಂತ ಅವನಂದ್ರೆ? ಅವನ ಹ್ಯಾಂಡ್ ರೈಟಿಂಗ್ನಾಗಿರ್ತದೆ, ಬರ್ಕಂಡವನಪ್ಪ ಬಾಯಿಗೆ ಬಂದಿದ್ದು. ನಂದು ಅಲ್ವೇ ಅಲ್ಲ ಅಂದ್ರೆ ಆಯ್ತು. ನಂದೇ ಅಂತ ತೋರಕ್ಕೆ ಸಂಬಂಧಪಟ್ಟ ಆಸ್ತಿ ಸಿಕ್ಕಿರಕ್ಕಿಲ್ವಲ್ಲ. ಅಲ್ಲಿಗೇನು ಆಸ್ತಿ ಸಿಕ್ಕಿದ್ರೆ ಪ್ರಾಬ್ಲಮ್ಮು, ಲೆಕ್ಕ ಸಿಕ್ಕಿದ್ರೆ ಪ್ರಾಬ್ಲಮ್ ಇಲ್ಲ. ತಗ. ಅದೇನೋ ಪುಡಿ ಅಂದ್ರೆ ನಾನು ತೆಗೆದು ಬಿಡ್ತೀರಿ ಕೆಲ್ಸದಿಂದ? ನೀನಿರೋವರೆಗೂ ಬಾಟ್ಲಿನೇ. ತಗ. ನೀವಿಷ್ಟು ಕಷ್ಟ ಕೊಟ್ಟರು ನಾನು ಬದುಕ್ತೆ, ಚೆನ್ನಾಗಿ ಬದುಕ್ತೆ, ಮಕ್ಕಳನ್ನ ಮುಂದಕ್ಕೆ ತಂದೆ, ಗೆದ್ದೆ. ಈ ಗೆಲುವು ನಿಮ್ಮನ್ನು ಎಷ್ಟು ಕಾಡ್ತೋ ಸಮಾಜವನ್ನು ಅಷ್ಟೇ ಕಾಡ್ತು. ನಾವು ಗೆಲ್ಲಬೇಕು,
ಅರ್ಥವಾಗುತ್ತೆ. ಮಿಕ್ಕವ್ರು ಯಾರು ಗೆಲ್ಲೇಬಾರದು. ರೋಗ ಬದುಕು ಹೀಗೇನೆ, ಹೆಜ್ಜೆ ಇಡ್ತಾನೆ ಸರಿಗಿಡಬೇಕು. ಇಟ್ಟ ಮೇಲೆ ತಪ್ಪು, ಬೇರೆ ಇಡ್ತೀನಿ ಸಾಧ್ಯವಾಗಲ್ಲ. ಇಟ್ಟ ಮೇಲೆ ಮುಗೀತು, ಕಾಲ ಅದು ಕಳೀತು. ದ್ವೇಷಿಸಿದೆ ನೀನು ನನಗಿಂತ ಬುದ್ಧಿವಂತೆ. ಸ್ವಂತ ಅನ್ನಿಸ್ಲಿಲ್ಲ, ಅದಕ್ಕೆ ಕಾಡಿದ್ರಿ. ಇವತ್ತು ಸ್ವಂತ ಅನ್ಸಿದ್ರಿ, ಸರಿ ಹೋದ್ರಿ. ಹೆಣ್ಣು ನೀನು ನನಗಿಂತ ವಾಸಿ, ಗಂಡ್ಸು ಕಾಡ್ಬಿಡ್ತು ನನಗೆ. ಯಾವತ್ತಾದರೂ ನೀವು ನನಗಿಂತ ದಡ್ರು, ಅಧಿಕಾರ ಚಲಾಯಿಸೋ ಹಕ್ಕಿಲ್ಲ ಅನ್ನೋ ಥರ ನಡ್ಕೊಂಡಿದ್ದೀನ? ಇಲ್ಲ. ಆದರೂ ದ್ವೇಷ ಕಾಡ್ತು. ಶಕ್ತಿ ಇದೆ, ಚೈತನ್ಯ ಇದೆ ಅಂತ ಗೊತ್ತಿದ್ರೂ ಅದನ್ನು ತೋರಿಸ್ದೆ, ಪ್ರದರ್ಶಿಸಿದೆ. ತನ್ನ ನಂಬಿಕೆ, ಸೆಲ್ಫ್ ಕಾನ್ಫಿಡೆನ್ಸ್ ಮೆರೀತಿದ್ದೆ. ಸೋಲಿಸ್ಬೇಕು ಅನ್ನಿಸ್ತು. ಇಬ್ರು ಮಕ್ಕಳಿದ್ರು, ಇಲ್ದಿದ್ರೆ ಸೋತ್ಬಿಡ್ತಿದ್ದೆ. ಮಕ್ಕಳು, ಅವ್ರ ಭವಿಷ್ಯ. ಗೆದ್ದು ನಿಂತಾಗಲೆಲ್ಲ ನೀವು ಸಣ್ಣವ್ರು ಆಗ್ತಾ ಹೋದ್ರಿ, ನೋವಾಗ್ತಿತ್ತು ಅಲ್ವಾ? ನೋವಾಗ್ತಿತ್ತು, ಜೂಜಾಡ್ದೆ, ಕಳ್ತನ ಮಾಡಿದೆ. ಸಮಾಜ ಈ ಕ್ರಿಯೆಗಳನ್ನು ತುಚ್ಚುವಾಕಂಡು ನಿನ್ನ ಜೊತೆ ನಿಂತು ನನ್ನನ್ನು ಬಹಿಷ್ಕರಿಸಬೇಕಿತ್ತು. ಬದಲಿಗೆ ನನ್ನ ಜೊತೆ ನಿಂತು ನಿನ್ನನ್ನು ಚುಚ್ಚುವಾಕಂತು. ನಿನ್ನ ಗಂಡ ಕಳ್ಳ, ನಿನ್ನ ಗಂಡ ಜುಜ್ಕೋರ. ದುರಂತ ಅಲ್ವಾ, ನೀವಿಷ್ಟು ಕಷ್ಟ ಕೊಟ್ಟರು ನಾನು ಬದುಕ್ತೆ, ಚೆನ್ನಾಗೇ ಬದುಕ್ತೆ. ಮಕ್ಕಳನ್ನ ಮುಂದಕ್ಕೆ ತಂದೆ, ಗೆದ್ದೆ. ಈ ಗೆಲುವು ನಿಮ್ಮನ್ನು ಎಷ್ಟು ಕಾಡ್ತೋ ಸಮಾಜವನ್ನು ಅಷ್ಟೇ ಕಾಡ್ತು. ನಾವು ಗೆಲ್ಲಬೇಕು, ಅರ್ಥವಾಗುತ್ತೆ. ಮಿಕ್ಕವ್ರು ಯಾರು ಗೆಲ್ಲೇಬಾರದು. ರೋಗ ಎಲ್ಲ ಮನೆಗಳಲ್ಲೂ ಎಲ್ಲ ಸರಿ ಇದ್ರು, ಮಕ್ಕಳು ಕೆಟ್ಟಿದ್ದಾರೆ. ಇಲ್ಲಿ ಏನು ಸರಿ ಇರಲಿಲ್ಲ, ಹಾಗಿದ್ದು ಅವ್ರು ಬದುಕಿ ಬೆಳೆದ್ರು. ಹೆಣ್ಣು ನಿಂತು ಸಾಧಿಸಿದ್ದನ್ನ ಸಮಾಜವೇ ಸಹಿಸಲಿಲ್ಲ. ಕುತೂಹಲದ ಮಾತು ಕೇಳಿ, ನಿಮಗೆ ಯಾವತ್ತೂ ನನ್ನ ಬಗ್ಗೆ ದ್ವೇಷ ಕಾಡಲೇ ಇಲ್ವಾ? ಇಲ್ಲ. ಇಷ್ಟು ಕಷ್ಟಕೊಟ್ರು, ಸ್ವಂತ ಹೆಂಡತಿ, ಮಕ್ಕಳು, ಸಂಸಾರ, ಅದನ್ನು ಕೆಡ್ಸೋಕೆ ಅಂತ ನಿಂತ್ರಿ. ರೋಗ ಅಲ್ವಾ, ಅದಕ್ಕೆ ಬೇಕಾದ್ದು ಕೌನ್ಸಿಲಿಂಗ್. ಇದು ಹೆಣ್ಣು ಸ್ವಂತವಾಗಿ ಗೆಲ್ಲಬಾರ್ದು ಅನ್ನೋ ಭಾವನೆ, ಸಮಾಜದಲ್ಲೂ ಅದೇ ಢಾಳಾಗಿದೆ. ಹಾಗಾಗಿ ಆ ಥರದ ಭಾವನೆ ಒಂದು ರೋಗ ಅಂತ ಗುರುಸೋ ಪ್ರಜ್ಞೆ ಸಮಾಜಕ್ಕೆ ಇಲ್ಲ. ಆ ಪ್ರಜ್ಞೆ ಬಂದಾಗ ನಿಮ್ಮಂಥವರು, ಐ ಆಮ್ ಸಾರಿ, ಆಸ್ಪತ್ರೆಯಲ್ಲಿರ್ತೀರಿ. ಇನ್ನು ಹಾಗಾಗಲ್ಲ. ಅದು ಗೊತ್ತು. ಅಂದರೆ ಪ್ರಪಂಚದಿಂದ ಮುಚ್ಚಿಡ್ತೀನಿ. ನನಗೆ ಅವಮಾನ ಅನ್ನೋ ಭಾವದಲ್ಲಿ ನಾನಿರೋವರೆಗೂ ನಿಮ್ಮ ಕ್ರಿಯೆಗಳಲ್ಲಿ ನಿಮಗೆ ಸುಖ ಇದೆ. ಅದಿಲ್ಲ ಅನ್ಸಿದ ಮೇಲೆ ನೀವು ಬದಲಾಗ್ತೀರಿ. ಮಗ ಮಗಳು, ನನ್ನ ತಂತುಗಳು, ಅವ್ರ ಬದುಕು ಹಸ್ನಾಯ್ತು. ಇನ್ನು ಪ್ರಪಂಚ, ನನ್ನ ಬಗ್ಗೆ, ನಾಲ್ಕಾರು ವಿಷಯಗಳ ಬಗ್ಗೆ ಕುತೂಹಲ ತೋರಿ ಕುಹಕತೆ ಮಾತಾಡಿದ್ರೆ ಅದಕ್ಕೆ ಗೊತ್ತಿಲ್ಲದ ಗೋಪ್ಯವಾಗಿದ್ದ ಉಳಿದ ಇನ್ನಾರು ವಿಷಯಗಳನ್ನ ನಾನೇ ಹೇಳ್ತೀನಿ. ನಗ್ಲಿ, ನೀವು ಹೀಗಾದದ್ದು ನನ್ನ ಸೋಲಲ್ಲ, ಅದರ ಸೋಲು. ಮುಂದೆ ಮುಂದೇನು? ವಯಸ್ಸಾಗಿದೆ, ನನಗೆ ನೀವು, ನಿಮಗೆ ನಾನು. ಧೈರ್ಯವಾಗಿ ಹೇಳ್ಕೊಳ್ಳೋಷ್ಟು ಮಾನವಾಗಿದ್ದೀರಿ. ಥ್ಯಾಂಕ್ಸ್. ನಿನ್ನ ಸಂಪಾದನೆ ಮೇಲೆ ಬದುಕಬೇಕು ನಾನು. ಐ'ಮ್ ಸಾರಿ. ನನ್ನ ಪರವಾಗಿರಿ, ನನ್ನ ಬಲವಾಗಿರಿ, ಅಷ್ಟು ಸಾಕು. ಸಾವಿಲ್ಲದ ಮನೆ ಇಲ್ಲ. ಗೊತ್ತಾಗಬೇಕು ಅಂದರೆ ಸಾಸಿವೆ ಕೇಳಿ ಹೊರಡಬೇಕು. ಇದೊಂದು ಮನೆ. ಇಲ್ಲಿನ ಎಲ್ಲ ಸಾವುಗಳ ಅರಿವು ಪ್ರಪಂಚಕ್ಕಿದೆ. ಈ ಮನೆಯ ಘಟನೆಗಳ ಬಗ್ಗೆ ಜನ ಕುತೂಹಲ ತೋರಿಸಿದ್ದಾರೆ.
ಗೊತ್ತಿಲ್ಲದ್ದು ಗೊತ್ತಾಗದ್ದು ಕತೆ ಕತೆಯಾಗಿ ಹೇಳಿ ಸುಖಪಟ್ಟಿದ್ದಾರೆ. ಕೆಟ್ಟ ಮಾತಾಡ್ತಿದ್ದಾರೆ ಅಂದಾಗಲೇ ಹೊಟ್ಟೆ ಉರಿ ಕಾಡ್ತಿದೆ ಅನ್ನೋದು ಗೊತ್ತಾಗೋದು. ಗುಲ್ಗಂಜಿಗೆ ಬಣ್ಣ ಇದ್ರೇನೆ ಅದ್ರ ಕಪ್ಪಿನ ಬಗ್ಗೆ ಮಾತು. ಈ ಕಪ್ಪಿನ ಬಗ್ಗೆ ಪ್ರಪಂಚವೆಲ್ಲ ಮಾತಾಡಿದೆ. ಅಲ್ಲಿಗೆ ಇಲ್ಲಿ ಈರ್ಷೆ ಹುಡ್ಸೋಷ್ಟು ಬಣ್ಣ ಇದೆ. ಗೆದ್ದೆ ಬಿಡಿ. ಆಡೋ ಜನ ಬದುಕೋ ಯೋಗ್ಯತೆ ನಿನಗಿಲ್ಲ ಅನ್ನೋ ಭಾವ ಕೊಡ್ತಾರೆ. ಅವರಿಗೂ ಗೊತ್ತಿರೋ ಸತ್ಯ, ನಿನ್ನಂಥವಳನ್ನು ಇಟ್ಕೊಳ್ಳೋ ಯೋಗ್ಯತೆ ಅವರಿಗಿಲ್ಲ. ಕ್ರಿಸ್ತನ್ನೇ ಶಿಲುಬೆಗೆ ಹಾಕಿದ್ದು. ಹೆಂಗಸಿನ ಬುದ್ಧಿ, ಗಂಡ ಎಷ್ಟೇ ಕೆಟ್ಟರೋ ಅವನ ಹೊಗಳಿದ್ರೆ ಸುಖ, ಮೆಚ್ಚಿದ್ರೆ ಸಾರ್ಥಕತೆ. ಎಷ್ಟೋ ಜನನ ಶಿಲ್ಬೆಗೆ ಹಾಕಿದ್ರು, ಆದರೆ ಕ್ರಿಸ್ತನನ್ನು ಶಿಲ್ಬೆಗೆ ಹಾಕಿದ್ದು ಸುದ್ದಿ. ಬಂದ ಕೆಲಸ ಮುಗ್ದಿದೆ, ಇನ್ನು ಕೂತು ಕಾಯೋದು. ಒಬ್ಬರಿಗಿಂತ ಇಬ್ಬರು ವಾಸಿ ಇರ್ಬೋದು ನಮ್ಮ ನೆನಪಿನಲ್ಲಿ ಕೆಲವು ಸುಖದ ಕ್ಷಣಗಳು. ಎಲ್ಲ ಗಂಡ ಹೇಳ್ತಿರು ಸುಖವಾಗಿ ಬದುಕಿದ್ದಿದ್ರೆ. ಉದ್ದಣ್ಣ ಮನೋರಮೆ ಸಲ್ಲಾಪ, ಯಾಕಾಗಬೇಕು ಹೇಳಿ. ಜೀವ ಭಾವಗಳ ನೋವು ನಲಿವುಗಳ ರಿಂಗಣ ಚಿರಂತನ ಅಂತರಂಗದ ಅಂತರಾಳದಲ್ಲಿ ಮಂತ್ರ.